Good morning students, here I am going to start the math subject and with the first chapter of the 9th standard and the first chapter is the number system. In the last year you have studied about the number system and the you have learned about the number line also. Here in the number line, this is the number line and the we write the 0 on the center of the line and right side of the 0 we write the first numbers and the left side of the 0 we write the negative numbers. And I think you all know about the number line and here these are the positive numbers and these are the negative numbers. Just imagine if you go on through the number line and you have a bag, then if you collect the all numbers of the right side of the 0, then you have collect the some numbers. ಈಗ ನೀವು ನಂಬರ್ ಲೈನ್ ರೈಟ್ ಸೈಡ್ಗೆ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಬ್ಯಾಗ್ ಅನ್ನ ತಗೊಂಡು ಹೋಗ್ತಾ ಇದ್ದೀರಾ. ಹೋಗುವಾಗ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಇಲ್ಲಿ ಈ ನಂಬರ್ ಲೈನ್ ಮೇಲೆ ನಿಮ್ಗೆ ಸಿಗುವಂತ ನಂಬರ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಈಗ ಹೋಗ್ಬೇಕಾದ್ರೆ ಏನ್ ಮಾಡ್ತೀರಿ ನೀವು, ಜೀರೋ ಇಂದ ಸ್ಟಾರ್ಟ್ ಮಾಡ್ತೀರಿ. ನಂಬರ್ 1 ಸಿಕ್ತು ಆಡ್ ಮಾಡಿದ್ರೆ ನಿಮ್ ಬ್ಯಾಗ್ ಒಳಗೆ, ನಂಬರ್ 2 ಸಿಕ್ತು ಆಡ್ ಮಾಡಿದ್ರಿ. ಹಾಗೆ ಗೋ ಆನ್ ಫಾರ್ ಎವರ್. ನೀವು ಎಷ್ಟೇ ಹೋದ್ರೆ ಏನಾಗತ್ತೆ ಅಲ್ಲಿ ನಿಮ್ಗೆ ನಂಬರ್ ಸಿಗತ್ತೆ. And I write that numbers as the 1, 2, 3, 4, 5, 6 and so on. Then we write this, the collection of these numbers is, we call it as the natural numbers. And that natural numbers are written with the symbol N. N attends to the natural numbers. The collection of the 1, 2, 3, 4, 5, 6 and so on. These numbers are the collection of the natural numbers and we identify the natural group of the natural numbers with the letter N. Next, if we come back with the number line, after the collection of the natural numbers, you have a bag full of the natural numbers now. And and return coming to the 0, towards the 0, you have also get the 0, then you will also put that 0 in your bag with the natural numbers. Then it is the group of the, it is the collection of the, then it, that natural numbers includes the 0, then we call these collection of the numbers as the whole numbers. ಇಲ್ಲಿ ನೀವು ವಾಪಸ್ ಬರ್ಬೇಕಾದ್ರೆ 1, 2, 3, 4 ಎಲ್ಲ ನ್ಯಾಚುರಲ್ ನಂಬರ್ಸ್ ಅನ್ನು ನಿಮ್ ಬ್ಯಾಗ್ ಒಳಗೆ ಹಾಕೊಂಡಿದ್ದಾರೆ. ಬರ್ಬೇಕಾದ್ರೆ ಇಲ್ಲಿ ನಿಮ್ಗೆ 0 1 ಸಿಕ್ತು, ಆ 0 ನಿಮ್ ಬ್ಯಾಗ್ ಒಳಗಡೆ ಹಾಕೊಂಡ್ರೆ ದಟ್ ದ ಕಲೆಕ್ಷನ್ ಆಫ್ ದ ನಂಬರ್ಸ್ ಬಿಕಮ್ಸ್ ದ ಹೋಲ್ ನಂಬರ್. ಅಂದ್ರೆ ಇಲ್ಲಿ ನೋಡ್ರಿ, 1, 2, 3, 4 ವಿದೌಟ್ 0 ಇತ್ತು ಅಂದ್ರೆ ಆ ನಂಬರ್ಸ್ ಏನು, ಆ ಕಲೆಕ್ಷನ್ಗೆ ನಾವು ನ್ಯಾಚುರಲ್ ನಂಬರ್ಸ್ ಅಂತ ಕರಿತೀವಿ. ಇಫ್ ದ ನ್ಯಾಚುರಲ್ ನಂಬರ್ ಕಂಟೈನ್ಸ್ ದ 0, ದೆನ್ ದಟ್ ಕಲೆಕ್ಷನ್ ಆಫ್ ದ ಗ್ರೂಪ್ ಬಿಕಮ್ಸ್ ದ whole numbers. Whole numbers andre alli enagutte, natural numbers jothege one irutte, then that group is the whole numbers. Then iga en martta idara andre neevu 0 inda left side ge hota idira anta ankolri. Aa left side ge hobekadre en agutte nimge, illi negative integers na sigtava, -1 -2 -3 -4 -5 and so on. ಇಲ್ಲಿ ಈ ನಂಬರ್ಸ್ ಗೆ ಈ ನಂಬರ್ಸ್ ಅನ್ನು ಏನ್ ಮಾಡ್ತೀರಾ ಅಂದ್ರೆ, ನಿಮ್ದು ಹೋಲ್ ನಂಬರ್ ಕಲೆಕ್ಷನ್ ಸಿಕ್ಕಿದೆ, ಆ ಕಲೆಕ್ಷನ್ ಗೆ ಏನ್ ಮಾಡ್ತೀರಿ ನೀವು -1 -2 ಆಡ್ ಮಾಡ್ತೀರ. 0, 1, 2, 3, -1, -2, -3 ಅಂಡ್ ಸೋ ಆನ್. ನಿಮ್ಗೆ ಎಷ್ಟು ನಂಬರ್ಸ್ ಸಿಗತ್ತಲ್ಲ ಅಷ್ಟೆಲ್ಲ ನೆಗೆಟಿವ್ ಇಂಟಿಜರ್ಸ್ ನಿಮ್ದು ಹೋಲ್ ನಂಬರ್ ಕಲೆಕ್ಷನ್ ಗೆ ಹಾಕೊಂಡ್ರೆ ದಟ್ ಕಲೆಕ್ಷನ್ ಆಫ್ ದ ನಂಬರ್ಸ್ ಬಿಕಮ್ಸ್ ದ ಇಂಟಿಜರ್ಸ್. ಅವಾಗ ಏನಾಗತ್ತೆ, ಇದು ಇಂಟಿಜರ್ಸ್ ಒಂದು ಕಲೆಕ್ಷನ್ ಆಗತ್ತೆ. ಇಲ್ಲಿ ನಮ್ದು ಹೋಲ್ ನಂಬರ್ಸ್ ಜೊತೆಗೆ ಇಲ್ಲಿ ನೆಗೆಟಿವ್ ಇಂಟಿಜರ್ಸ್ ಇದ್ರೆ ಏನಾಗತ್ತೆ, ದಟ್ ಬಿಕಮ್ಸ್ ದ ಕಲೆಕ್ಷನ್ ಆಫ್ ದ ಇಂಟಿಜರ್ಸ್. ಹಿಯರ್ ದ ಕಲೆಕ್ಷನ್ ಆಫ್ ದ ಇಂಟಿಜರ್ಸ್ ಈಸ್ ದ, ಇಟ್ ಈಸ್ ದ ಕಲೆಕ್ಷನ್ ಆಫ್ ದ ಇಂಟಿಜರ್ಸ್ ಅಂಡ್ ದ ಇಂಟಿಜರ್ಸ್ ಕ್ಯಾನ್ ಬಿ ಡಿನೋಟೆಡ್ ಬೈ ದ ವರ್ಡ್ ಝೆಡ್. It is denoted by the letter Z. Z means Jalan. That is other name of the integers. And next, if we go on through the number line, and you will also get the some numbers like the
form of the t by q with the integers, you will get the sum numbers like minus 1, minus 2 and minus 1 by 2 plus 1 by 2. These are in the form of the t by q. Then these numbers are called as the rational numbers. These numbers are the rational numbers, but ಇಲ್ಲಿ ನಾವು ಆರ್ ಲೆಟರ್ ಬದಲಿಗೆ ಏನಂತ ಡಿನೋಟ್ ಐಡೆಂಟಿ ಡಿನೋಟ್ ಮಾಡ್ತೀವಿ ಅಂದ್ರೆ ಇಲ್ಲಿ ರ್ಯಾಷನಲ್ ನಂಬರ್ಸ್ ಆರ್ ಐಡೆಂಟಿಫೈಡ್ ವಿತ್ ದ ಲೆಟರ್ ಕ್ಯೂ. ಕ್ಯೂ ಇಂದ ಏನ್ ಮಾಡ್ತೀವಿ ಅಂದ್ರೆ ನಾವು ಇಲ್ಲಿ ಈ ಗ್ರೂಪ್ ಆಫ್ ದ ರ್ಯಾಷನಲ್ ನಂಬರ್ಸ್ಗೆ ಒಂದು ಕ್ಯೂ ಲೆಟರ್ ಇಂದ ಏನ್ ಮಾಡ್ತೀವಿ ನಾವು ಐಡೆಂಟಿಫೈ ಮಾಡ್ತೀವಿ. ದಿಸ್ ಇಸ್ ದ ಕ್ಯೂ ಅಂದ್ರೆ ಇಲ್ಲಿ ರ್ಯಾಷನಲ್ ನಂಬರ್ಸ್ ದಟ್ ಆರ್ ಇನ್ ದ ಫಾರ್ಮ್ ಆಫ್ ದ ಟಿ ಬೈ ಕ್ಯೂ. ಆಲ್ವೇಸ್ ಇಫ್ if m is an rational number, then it can be written in the form of the p by q. But here p and q are any integer, but q is not equal to 0. ಇಲ್ಲಿ p by q m ಇಲ್ಲಿ ಯಾವುದೇ ರ್ಯಾಷನಲ್ ನಂಬರ್ ಅನ್ನು ತಗೊಂಡ್ರೆ ನಾವು ಏನಾಗುತ್ತೆ that is in the that will be in the form of the p by q. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ p and q that may be any integer, ಯಾವ ಬೇಕಾದ್ರೂ ಇಂಟಿಜರ್ ಇರ್ಬೋದು. ಇಂಟಿಜರ್ ಅಂದ್ರೆ ಇಲ್ಲಿ 1, 2, 3 ಮೈನಸ್ 1, ಮೈನಸ್ 2 ಇವೆಲ್ಲ ಬರೀಬಹುದು ನಾವು. ಮೈನಸ್ 1, ಮೈನಸ್ 2, ಮೈನಸ್ 3 ವಿ ಕ್ಯಾನ್ ಟೇಕ್ ದ ನ್ಯಾಚುರಲ್ ನಂಬರ್ಸ್ ಅಂಡ್ ದ ಎನಿ ನೆಗೆಟಿವ್ ನಂಬರ್ಸ್ ಆಲ್ಸೋ. ಬಟ್ here q is not equal to 0. ಯಾವಾಗಲೂ ಇಲ್ಲಿ q 0 ಆಗಿರಲ್ಲ, 0 ಆಗಿರಲ್ಲ. q is not equal to 0, then it is the rational number. ಈಗ next ನಾವು we will go through the some examples, and here we have the example 1. are the following statements true or false, give reason. ಇಲ್ಲಿ ಕೆಲವೊಂದಿಷ್ಟು ಇಲ್ಲಿ ನಿಮಗೆ statements ಅನ್ನು ಕೊಟ್ಟಿದ್ದಾರೆ, ಆ್ಯಂಡ್ ಅದು ಕರೆಕ್ಟ್, ಅದು ಟ್ರೂ ಇದು ಅಥವಾ ಫಾಲ್ಸ್ ಇದನ್ನು ಯಾವ ಫಾಲ್ಸ್ ಯಾಕೆ ಟ್ರೂ ಅಂತ ನೀವು ಏನು ಮಾಡ್ಬೇಕಿಲ್ಲಿ ರೀಸನ್ ಅನ್ನ ಕೊಡಬೇಕು. ಹಿಯರ್ ಫಸ್ಟ್ ಒನ್ ಸ್ಟೇಟ್ಮೆಂಟ್ ಈಸ್ ದ ಎವ್ರಿ ಹೋಲ್ ನಂಬರ್ ಈಸ್ ಅ ನ್ಯಾಚುರಲ್ ನಂಬರ್. ಎವ್ರಿ ಹೋಲ್ ನಂಬರ್ ಈಸ್ ಅ ನ್ಯಾಚುರಲ್ ನಂಬರ್. ಇಲ್ಲಿ ನೋಡಿ 1, 2, 3, 4, 5, 6, 7, 8, 9 and so on. ದೀಸ್ ಆರ್ ದ ನ್ಯಾಚುರಲ್ ನಂಬರ್ಸ್. ಓ ಈಸ್ ನಾಟ್ ಅ ನ್ಯಾಚುರಲ್ ನಂಬರ್. ಎವ್ರಿ ಹೋಲ್ ನಂಬರ್ ಈಸ್ ಅ ನ್ಯಾಚುರಲ್ ನಂಬರ್, ಬಟ್ 0 ಈಸ್ ನಾಟ್ ಅ ನ್ಯಾಚುರಲ್ ನಂಬರ್. ಇಲ್ಲಿ ಹೋಲ್ ನಂಬರ್ ಒಳಗಡೆ ನಮ್ದು ಎಕ್ಸ್ಟ್ರಾ ನಂಬರ್ ಇರೋದಂದ್ರೆ ಇಲ್ಲಿ 0 ಒಂದು ಎಕ್ಸ್ಟ್ರಾ ಇದೆ, ಬಟ್ 0 ಈಸ್ ನಾಟ್ ಅ ನ್ಯಾಚುರಲ್ ನಂಬರ್. 0 ನಮ್ದು ನ್ಯಾಚುರಲ್ ನಂಬರ್ ಆಗತ್ತಾ? ಇಲ್ಲ, ಯಾಕಂದ್ರೆ ಇಲ್ಲಿ ದಟ್ ಇನ್ಕ್ಲೂಡ್ಸ್ ದ ಓನ್ಲಿ ಆಫ್ಟರ್ ದ 0 ನಂಬರ್ಸ್ ಲೈಕ್ ದ 1, 2, 3, 4, 5, 6 ಅಂಡ್ ಸೋ ಆನ್. ಸೊ ದಟ್ಸ್ ವೈ ಎವ್ರಿ ಹೋಲ್ ನಂಬರ್ ಈಸ್ ನಾಟ್ ಅ ನ್ಯಾಚುರಲ್ ನಂಬರ್. ಸೊ ಫಸ್ಟ್ ಸ್ಟೇಟ್ಮೆಂಟ್ ಈಸ್ false because 0 is not a natural number. So that's why every whole number is not a natural number. And second statement is the every integer is a rational number. Every integer is a rational number. Is it true or false? Every integer is a rational number. Every integer andre ili minus 1 2 3 4 minus 1 minus 2 minus 3 and so on, and it also includes the 0 also. And idrogu kuda ide na ivella numbers idrogu ide. Every rational number is a integer. Every integer is a rational number. So andre ivella numbers nu namdu ಇಲ್ಲಿ ರ್ಯಾಷನಲ್ ನಂಬರ್ಸ್ ಒಳಗಡೆ ಇದೆ. ಸೊ ದಟ್ಸ್ ವೈ ಅಂಡ್ ಇಲ್ಲಿ ಯಾವಾಗಲೂ ಕ್ಯೂ ಅಂದ್ರೆ ಇಲ್ಲಿ ರ್ಯಾಷನಲ್ ನಂಬರ್ಸ್ ಯಾವಾಗಲೂ ಪಿ ಬೈ ಕ್ಯೂ ಫಾರ್ಮ್ನ ಒಳಗಡೆ ಇರುತ್ತೆ. ಹಾಗಾದ್ರೆ ವಿ ಕ್ಯಾನ್ ರೈಟ್ ಇಟ್ ಇನ್ ದ ಫಾರ್ಮ್ ಆಫ್ ದ ಪಿ ಬೈ ಕ್ಯೂ. ಇವೆಲ್ಲನೂ ನಾವು ಏನ್ ಮಾಡ್ಬೋದು, ಇಲ್ಲಿ ಡಿವೈಡೆಡ್ ಬೈ 1 ಇಟ್ಕೊಂಡ್ರೆ ಏನಾಗತ್ತೆ, ಅಲ್ಲಿ ದಟ್ ಬಿಕಮ್ಸ್ ಟು ದ ಫಾರ್ಮ್ ಆಫ್ ದ ಪಿ ಬೈ ಕ್ಯೂ. ದೆನ್ ದೀಸ್ ರ್ಯಾಷನಲ್ ನಂಬರ್ಸ್ ಆರ್ ಆಲ್ಸೋ ಅ these integers also in the form of we can write these rational integers into the form of the rational numbers. So that's why every integer is a rational number, because integers can be if
is a integer, then it can be written as m by 1. So that's why every integer is a rational number. And the next statement, third statement is the every rational number is an integer. Every rational number is an integer. ಇಲ್ಲಿ ರಾಷನಲ್ ನಂಬರ್ ಒಳಗಡೆ ಇದ್ದಂತ ನಂಬರ್ಸ್ ಇದೆಯಾ? ಇಲ್ಲಿ ರಾಷನಲ್ ನಂಬರ್ಸ್ ಒಳಗಡೆ ಇದ್ದಂತ ನಂಬರ್ಸ್ ಇಲ್ಲಿ ನಮ್ದು ಇಂಟಿಜರ್ಸ್ ಒಳಗಡೆ ಇದೆ. ಜೀರೋ ಇದ್ದದ್ದು ಜೀರೋ ಇದೆ. ಒನ್ ಒನ್ ಟೂ ಟೂ ತ್ರೀ ಮೈನಸ್ ಒನ್ ಮೈನಸ್ ಟೂ ಮೈನಸ್ ಒನ್ ಬೈ ಟೂ ಪ್ಲಸ್ ಒನ್ ಬೈ ಟೂ ಈಸ್ ಇಟ್ ಇನ್ಕ್ಲೂಡ್ಸ್ ದ ಮೈನಸ್ ಒನ್ ಬೈ ಟೂ ಅಂಡ್ ಪ್ಲಸ್ ಒನ್ ಬೈ ಟೂ ದಿ ಆರ್ ದೇ ಕಮ್ ಟು ದ ಇಂಟಿಜರ್ಸ್? ನೋ. ಬಿಕಾಸ್ ಯಾಕಂದ್ರೆ ಇಲ್ಲಿ ರ್ಯಾಷನಲ್ ನಂಬರ್ಸ್ ಪಿ ಬೈ ಕ್ಯೂ ಫಾರ್ಮ್ ಒಳಗಡೆ ಇರುತ್ತೆ, ಆದ್ರೆ ಇಲ್ಲಿ ನಮ್ದು ಇಂಟಿಜರ್ಸ್ ವಿಲ್ ನಾಟ್ ಬಿ ಇನ್ ದ ಫಾರ್ಮ್ ಆಫ್ ದ ಪಿ ಬೈ ಕ್ಯೂ. ಸೊ ದಟ್ಸ್ ವೈ ಥರ್ಡ್ ಸ್ಟೇಟ್ಮೆಂಟ್ ಇಸ್ ಫಾಲ್ಸ್, ಬಿಕಾಸ್ ಇಂಟಿಜರ್ಸ್ ಆರ್ ನಾಟ್ ಇನ್ ದ ಫಾರ್ಮ್ ಆಫ್ in the form of p by q. So that's why every rational numbers are not the integers. And next we go through the second example, and here it is the problem that the find five rational numbers between the 2 and 3. ಈಗೇನು ಮಾಡ್ಬೇಕಾಗಿದೆ, ನಾವು ಇಲ್ಲಿ ಟೂ ಆ್ಯಂಡ್ ತ್ರೀ ಮಿಡಲ್ ಒಳಗಡೆದು ರ್ಯಾಷನಲ್ ನಂಬರ್ಸನ್ನ ನಾವು ಫೈಂಡ್ ಔಟ್ ಮಾಡಬೇಕು. ರ್ಯಾಷನಲ್ ನಂಬರ್ಸ್ ಅಂದರೆ ದೇ ವಿಲ್ ಬಿ ಇನ್ ದ ಫಾರ್ಮ್ ಆಫ್ ದ ಪಿ ಬೈ ಕ್ಯೂ. ಹಾಗಾದ್ರೆ ನಾವು ಏನು ಮಾಡಬೇಕು? ಇಲ್ಲಿ ಸಾಕಷ್ಟು ಮೆಥಡ್ಸ್ ಬರುತ್ತೆ. ಅದರೊಳಗಿಂದ ಒಂದು ಮೆಥಡ್, ಸಿಂಪಲ್ ಮೆಥಡ್ ಅಂದರೆ ಇಲ್ಲಿ ಇಫ್ ಯು ವಾಂಟ್ ಟು ಫೈಂಡ್ ದ ರ್ಯಾಷನಲ್ ನಂಬರ್ಸ್ ಬಿಟ್ವೀನ್ ದ ಟೂ ಆ್ಯಂಡ್ ತ್ರೀ, ದೆನ್ ಆಲ್ಸೋ ವಿ ಹ್ಯಾವ್ ಟು ಫೈಂಡ್ ದ ಫೈವ್ ರ್ಯಾಷನಲ್ ನಂಬರ್ಸ್. ಇಲ್ಲಿ ನಮಗೆ ಐದು ರ್ಯಾಷನಲ್ ನಂಬರ್ಸನ್ನು ಫೈಂಡ್ ಔಟ್ ಮಾಡ್ಕೋಬೇಕಾಗಿತ್ತಂದ್ರೆ ಏನು ಮಾಡ್ಬೇಕಂದ್ರೆ, ನಾವು ಇಲ್ಲಿ ರ್ಯಾಷನಲ್ ನಂಬರ್ಸ್ ಡಿನೋಮಿನೇಟರ್ ಏನಾಗಿರ್ಬೇಕಂದ್ರೆ ಫೈವ್ ಪ್ಲಸ್ ಒನ್ ಅಂತ ಬರೀಬೇಕು. ಯಾಕಂದ್ರೆ ನಮಗಿಲ್ಲೇ ಫೈವ್ ರ್ಯಾಷನಲ್ ನಂಬರ್ಸ್, ಆ ಎರಡು ನಂಬರ್ಸ್ ಮಿಡಲ್ದು ಫೈವ್ ರ್ಯಾಷನಲ್ ನಂಬರ್ಸನ್ನು ನಾವು ಫೈಂಡ್ ಔಟ್ ಮಾಡ್ಕೋಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಫೈವ್ ಪ್ಲಸ್ ಒನ್, ವಿ ಕ್ಯಾನ್ ರೈಟ್ ದ ಡಿನೋಮಿನೇಟರ್ ಆಸ್ ದ ಫೈವ್ ಪ್ಲಸ್ ಒನ್. ಆ್ಯಂಡ್ ವಿ ವಿಲ್ ರೈಟ್ ದ ನ್ಯೂಮರೇಟರ್. ನ್ಯೂಮರೇಟರ್ ನಿಮ್ದು ಯಾವ ರೀತಿ ಇರಬೇಕಂದ್ರೆ ಇಲ್ಲಿ ದೆನ್ ಫೈವ್ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಸಿಕ್ಸ್ ಆಗತ್ತೆ, ಸಿಕ್ಸ್ ಆಗತ್ತಾ? ಹಾಗಾದ್ರೆ ಏನು ಮಾಡ್ಬೇಕಂದ್ರೆ ಇಲ್ಲಿ ನಿಮ್ದು ಡಿವೈಡೆಡ್ ನ್ಯೂಮರೇಟರ್ ಏನು ಮಾಡ್ಬೇಕು? ದಿಸ್ ಇಸ್ ದ ಡಿನೋಮಿನೇಟರ್ ಆ್ಯಂಡ್ ನ್ಯೂಮರೇಟರ್ ಈಸ್ ಈಕ್ವಲ್ ಟು ಸಿಕ್ಸ್ ಇಂಟು ಟೂ. ಸಿಕ್ಸ್ ಇಂಟು ಟೂ ಅಂದರೆ ಇಲ್ಲಿ ನಿಮ್ದು ಏನಾಗತ್ತೆ? ಟ್ವೆಲ್ವ್ ಆಗತ್ತೆ. ಆ್ಯಂಡ್ ದ ತ್ರೀ ನ್ಯೂ ಡಿನೋಮಿನೇಟರ್ ಏನಾಗುತ್ತೆ ಇಲ್ಲಿ? ದಟ್ ಈಸ್ ಆಲ್ಸೋ ಫೈವ್ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಸಿಕ್ಸ್ ಆ್ಯಂಡ್ ನ್ಯೂಮರೇಟರ್ ಈಸ್ ಈಕ್ವಲ್ ಟು ಸಿಕ್ಸ್ ಇಂಟು ಸಿಕ್ಸ್. ನಾನು ಇಲ್ಲಿ ಫೈವ್ ಪ್ಲಸ್ ಒನ್ ಮಾಡಿದ್ರಲ್ಲ ಅದೇ ತೊಗೊಂಡಿದ್ದೀನಿ ಇಲ್ಲಿ. ಸಿಕ್ಸ್ ಇಂಟು ಟೂ ನಮಗೆ ಬೇಕಾಗಿದ್ದು, ಟೂ ಮತ್ತು ತ್ರೀ ಮೀಡರ್ ತೊಡಗಿದ್ದು ರ್ಯಾಷನಲ್ ನಂಬರ್ಸ್ ಬೇಕಾಗಿದೆ. ಸೊ ಅದಕ್ಕೆ ಏನು ಮಾಡಿದೆ ನಾನು ಇಲ್ಲಿ ಸಿಕ್ಸ್ ಇಂಟು ಟೂ ಈಸ್ ಈಕ್ವಲ್ ಟು ಟ್ವೆಲ್ವ್ ಆ್ಯಂಡ್ ಇದನ್ನು ಐದು ಮೀಡರ್ ನಂಬರ್ ಸಿಕ್ಸ್ ಇಂಟು ತ್ರೀ ಈಸ್ ಈಕ್ವಲ್ ಟು ಏಯ್ಟೀನ್. ದೆನ್ ವಿ ರೈಟ್ ಇಟ್ ಇನ್ ದ ಫಾರ್ಮ್ ಆಫ್ ಪಿ ಬೈ ಕ್ಯೂ. ಅಂದರೆ ಇಲ್ಲಿ ಟೂ ತ್ರೀನ ಯಾವ ರೀತಿ ಬರುತ್ತೆ ಅಂದರೆ ಟೂ ಈಸ್ ಈಕ್ವಲ್ ಟು ಟ್ವೆಲ್ವ್ ಬೈ ಸಿಕ್ಸ್ ಆ್ಯಂಡ್ ತ್ರೀ ಈಸ್ ಈಕ್ವಲ್ ಟು ಏಯ್ಟೀನ್ ಬೈ ಸಿಕ್ಸ್. ದೆನ್ ಇಟ್ ವಿಲ್ ಬಿಕಮ್ ಟು ಇಫ್ ಯು ಸಿಂಪ್ಲಿಫೈ ದ ಸಿಕ್ಸ್ ಟ್ವೆಲ್ವ್ ಬೈ ಸಿಕ್ಸ್ ಆ್ಯಂಡ್ ದ ಏಯ್ಟೀನ್ ಬೈ ಸಿಕ್ಸ್ ದೆನ್ ವಿ ವಿಲ್ ಗೆಟ್ ದ ಟೂ ಆ್ಯಂಡ್ ತ್ರೀ. ದೆನ್ ನಾವು ವಿ ಕ್ಯಾನ್ ರೈಟ್ ದ ಫೈವ್ ರ್ಯಾಷನಲ್ ನಂಬರ್ಸ್ ಬಿಟ್ವೀನ್ ದೀಸ್ ಟೂ ನಂಬರ್ಸ್ ಆ್ಯಂಡ್ ದೋಸ್ ಆರ್ ದ ಫೈವ್ ರ್ಯಾಷನಲ್ ನಂಬರ್ಸ್ ಬಿಟ್ವೀನ್ ಬಿಟ್ವೀನ್ ಟ್ವೆಲ್ವ್ ಬೈ ಸಿಕ್ಸ್ ಆ್ಯಂಡ್ ಏಯ್ಟೀನ್ ಬೈ ಸಿಕ್ಸ್ ಆರ್ ವಿ ವಿಲ್ ರೈಟ್ ದ ರ್ಯಾಷನಲ್ ನಂಬರ್ಸ್ ಬಿಟ್ವೀನ್ ದೀಸ್ ಟು ರ್ಯಾಷನಲ್ ನಂಬರ್ಸ್ ಆ್ಯಂಡ್ ದ ರ್ಯಾಷನಲ್ ನಂಬರ್ಸ್ ಬಿಟ್ವೀನ್ ದ ಟ್ವೆಲ್ವ್ ಬೈ ಸಿಕ್ಸ್ ಆ್ಯಂಡ್ ದ ಏಯ್ಟೀನ್ ಬೈ ಸಿಕ್ಸ್ ಆರ್ ದ ಥರ್ಟೀನ್ ಬೈ ಸಿಕ್ಸ್ ಫೋರ್ಟೀನ್ ಬೈ ಸಿಕ್ಸ್ ಫಿಫ್ಟೀನ್ ಬೈ ಸಿಕ್ಸ್ ಸಿಕ್ಸ್ಟೀನ್ ಬೈ ಸಿಕ್ಸ್ ಆ್ಯಂಡ್
17 by 6. These are the 5 rational numbers between the 2 and 3. And iga nimage enadru iga for example ili find the rational numbers between find the 5 rational numbers between the 5 or the 10 rational numbers between the 2 by 3 and 4 by 3, then what will you do? Iga namge 10 rational numbers ana find out maadbeku between the rational numbers 2 by 3 and the 4 by 3. Then we will do that. We will multiply 2 by 2 into 10. Then 3 by 10 is equal to 20 by 30. And we will also multiply the 4 by 3 with the 10. 4 into 10 divided by 3 into 10 becomes the 40 by 30. Then write the rational numbers between the 20 by 30 and the 40 by 30. And the rational numbers are the 21 by 30, 22 by 30, 23 by 30, 24 by 30, 25 by 30, 26 by 30, 27 by 30, 28 by 30, 29 by 30, and these are the, we can get the 10 rational numbers between the 2 by 3 and the 4 by 3. And I hope you all understood the problems, how to find the rational numbers between any two rational numbers.